अपना जो लोगों को यहाँ पर खाना बदोश लोगों को खाने का इंतजाम किए है, इस बारे में क्या कहना चाहेंगे? नमस्कार, अस्सलाम वालेकुम। आज नव भारत संघर्ष है, शहर है दावणेरे में, गांव में शहर में नहीं दे रहे, क्योंकि ऐसे दूर दूर दराज में आकर जहाँ कहाँ खाना नहीं मिल रहा है, कहाँ पानी नहीं मिल रहा है, कहाँ टैबलेट्स नहीं मिल रहा है, ये संघा से सभी टैबलेट्स भी दे रहे हैं, खाने का किट भी दे रहे हैं, पानी का इंतजाम भी कर रहे हैं और बच्चों को दूध के पैकेट भी दे रहे हैं, बिस्किट भी दे रहे हैं। मैं इनका पहले तहे दिल से शुक्रिया करता हूँ कि ये संघा आगे और भी तरक्की होंगे और ये काम करने आगे आंदे। अभी मैं इनसे ये बुढ़कट्टे लोगों से मैं पूछा, उन्होंने बीजापुर से आए हैं, बीजापुर से आएंगे क्या वास्ते आएंगे? तो हम व्यापार, छोटे मोटे व्यापार करने के वास्ते आए, छोटे मोटे व्यापार करने के वास्ते लॉकडाउन रहने की वजह से इन्होंने यहाँ छो गई, इनकी रोजी चलना बहुत मुश्किल है, खाना पीना बहुत मुश्किल है। मैं महानगर पालिका के मेयर से मैं गुजारिश करता हूँ कि उन्होंने जल्द से जल्द ये वीडियो देखकर ये तांडा से कॉन्टेक्ट करके ये संघा से इनको पानी का इंतजाम करें कि दो दिन के एक बार टैंक यहाँ सप्लाई करें। देखो मैं मेयर अजय कुमार से मैं गुजारिश करता हूँ कि यहाँ पानी का इंतजाम भी करें और इमरजेंसी लाइट का भी इंतजाम करें, क्योंकि रात के वक्त पर यहाँ रहना बहुत मुश्किल है। ऐसे लोगों को साथ देना ये वक्त में ये बहुत अच्छा काम, ये सर्विस भी बहुत अच्छी है, ये हमारे के असगर साहब के ग्रुप वाले कर रहे हैं संघा के, ये उनको अल्लाह ताला बहुत तरक्की दें दे और मालदारों को ये खिदमत करने का ये मौका अल्लाह ताला दिया, इसे इस्तेमाल करें, क्योंकि वक्त पैसा दौलत रहेगा, वक्त नहीं इस्तेमाल करे तो फायदा नहीं है मालदार वालों से। अभी आने वाले दिनों में रमजान मुबारक महीना आ रहा, रहमत वाला महीना आ रहा है, अब इंशाल्लाह उन्होंने भी और रमजान में जितना कोशिश करना ये संघ से रोजदारों को इफ्तारी का हो, शहरी का इंतजाम हो और कुछ वगैरह इस्तेमाल की जरूरत है इन लोगों को, इन कर सकते हैं, उम्मीद रखता हूँ और इनका हमेशा साथ हम देंगे। थैंक यू स्नेहितरे, नोडबहुत यूट्यूब न्यूज चानल न्यूज चानल सब्सक्राइब शेर लाइक ना दावणगेरे नगर पीबी रस्ते विनायक नगर अंत रिलायंस डिजिटल शॉप हिंभाग विनायक नगर अंत एरिया बरुत्ते विनायक नगर एरिया जन इवत्तु ऊट आहार इल्लदे पड़दार्ता इद्दारे जन नाव भारतीय तंडदिंद आहार वितरणे ಕೆಲಸ ಮಾಡಿದ್ದೀವಿ ಅನ್ನದ ಪಟ್ಟಣಗಳನ್ನು ನಾವು ಕೊಟ್ಟಿದ್ದೀವಿ ಅವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬೇಕು ಅಂತ ಈಗ ಇದ್ದಾರೆ ಅಮ್ಮ ಏನು ಕೇಳಲಿಕ್ಕೆ ಬಯಸ್ತೀರಾ ಸರ್ಕಾರದಿಂದ ನಮಗೆ ಕಂಡ್ರಿಲ್ಲ ಮಕ್ಕಳಿಲ್ಲ ಯಾರಿಲ್ಲ ನಾವು ಕೂಲಿ ಮಾಡಬೇಕು ಅಲ್ಲಮ್ಮ ಈಗ ನಿಮಗೆ ರೇಷನ್ ಕೊಟ್ಟಿದ್ದಾರಲ್ಲ ಸೊಸೈಟಿಯಿಂದ ಸೊಸೈಟಿಯಿಂದ ಕೊಟ್ಟಿದ್ದಾರೆ ಅಕ್ಕಿ ಗೋಧಿ ಎಣ್ಣೆಗೆ ಅಸಂಘಟಿತ कार्ड कार्मिक कार्ड सवर रूपाय अकौंट हाँता हिंदा कार्मिक कार्ड रेशन अल कार्मिक कार्ड अद्वर सवर रूपये असंघटित कार्मिक वाली बरतीमेंड सरकार के सरकार ಒಬ್ಬೊಬ್ರೆ ಮಾತಾಡ್ರಿ ಇಲ್ಲಮ್ಮ ಬೇಡ ಮುಗೇ ತನಕ ಬೇಡ ಅಂತಾನೋ ಇದಾರೆ ಈಗ ಗಂಡ ಮಕ್ಕಳು ಕುಂತಾರೆ ನಾವು ಕುಂತೀವಿ ಈಗ ಮಕ್ಕಳ ಮರಿಗೆ ನಾವು ಹೆಂಗ್ ಸಾಕ್ಬೇಕು ಅನ್ನೋದೇ ನಮಗೆ ಟೆನ್ಷನ್ ಆಗಿರೋದು ಈಗ ಹೊರಗೆ ಹೋದ್ರೆ ಈಗ ನಾವು ರೊಕ್ಕ ಕೊಟ್ರೆ ಏನಾದ್ರೂ ಕೊಡ್ತಾರೆ ಈಗ ರೊಕ್ಕನೇ ಇಲ್ಲ ಅಂತ ನಾವು ಏನ್ ತಾನಕ್ ಆಗ್ತೈತ್ರಿ ಅಂತ ಮಹಾಮಾರಿ ಕೊರೋನಾ ವೈರಸ್ ಸಂದರ್ಭದಲ್ಲಿ ಜಾತಿ ಹುಡುಕ್ತಾ ಇದಾರಲ್ಲ ಕೆಲವೊಬ್ರು ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಒಬ್ರು ಅನ್ನ ನೋಡ್ತೀವಿ ಈಗ ನೋಡ್ಕೆ ನಿಮ್ಮಿಂದ ಬಂದಿರಾ ಈಗ ನೀವು ಬಂದ್ರೆ ಎಲ್ಲ ಈಗ ನೀವು ಯಾವ ಜಾತಿ ಅಂತ ನೋಡ್ಕೆ ನಾವು ಬಂದ್ರಿಯಾ
ಬಟ್ ಅನ್ನ ಸಿಕ್ಕ ಸಾಕಲ್ಲ ಅಂತ ಬಂದ್ವಿ ನಾವು. ನಾವ್ ಹಂಗ್ ಜಾತಿ ನೋಡೋದಾಗಿದ್ರೆ ಅವ್ರು ಬೇರೆ ಜನ ನಾವೇ ಹೋಗ್ಬೇಕು ಅಂತ ನಾವ್ ಹಿಂದೆ ಕರಿತಿದ್ವಿ. ಕೆಲವರು ಜಾತಿ ಭೇದ ಮಾಡಲ್ಲ ಅಂತಾನೆ ಈ ಜಾತಿ ಭೇದ ಮಾಡ್ತಾ ಇದಾರೆ ಸರ್. ಅವ್ರಿಗೆ ಮಾಡಬಾರ್ದು ಅಂತಾರೆ ಅವ್ರೇ ಮಾಡ್ತಾ ಇದಾರೆ ಸರ್. ಅವ್ರವ್ರ ಜಾತಿಗೆ ಅವ್ರವ್ರ ಅಷ್ಟೇ ಕಿತ್ಕೊಳ್ತಾರೆ. ಅವ್ರವ್ರ ಜಾತಿಗೆ ಮನೆ ಬಾಡಿಗೆ ಮನೆ ಕೆಲಸಕ್ಕೆ ಹೋಗ್ರ ಮನೆ ಕೆಲಸದಲ್ಲಿ ಒಳಗೆ ಬಿಟ್ಕೊಳ್ಳೋದಿಲ್ಲ. ಮನೆ ಬಾಡಿಗೆ ಮನೆ ಬಾಡಿಗೆ ಇರೋದೇ ಇಲ್ವಾ? ಈಗ ಬಿಲ್ಡಿಂಗ್ ಮೇಲೆ ನಾವು ಬಾಡಿಗೆ ಇದೆ. ಈಗ ಬಂದ್ರು ಐತಲ್ಲ ನಾವ್ ಮ್ಯಾಲ ಇರೋದ್ ನಮ್ಗೆ ಏನು ಗೊತ್ತಾಗ್ತೈತಿ? ಇವ್ರು ಬಂದ್ರು ಇವ್ರು ಕೊಟ್ರಿ ಇವ್ರು ಹೋದ್ರು ಅಂತಂದು ಬರೋದು ಇಲ್ಲ. ಯಾವ್ದು ಮನೆ ಹತ್ರ ಬಂದು ಯಾರು ಯಾರಿಗೂ ಕೊಡೋದಿಲ್ಲ. ಅದ್ರಲ್ಲಿ ಏನು ಇಲ್ಲ ನಮಗೆ. ಒಟ್ಟಾರೆ ಈ ವಿನಾಯಕ ನಗರದ ಮಹಿಳೆಯರು ಏನು ಆಹಾರ ದಿನಸಿ ಆಹಾರವನ್ನು ಏನಾದ್ರೂ ಕೊಡಬೇಕಾದ್ರೆ ಜಾತಿ ಹುಡುಕ್ಬೇಡ್ರಿ, ಎಲ್ಲರಿಗೆ ಕೊಡ್ರಿ, ಹಸ್ತಂದರಿಗೆ ಊಟ ಕೊಡ್ರಿ ಅಂತ ಹೇಳ್ತಾ ಇದಾರೆ. ಇಲ್ಲಿ ಜನ ತೊಂದರೆಯಲ್ಲಿದ್ದೀವಿ ಅಂತ ಹೇಳ್ತಾ ಇದಾರೆ. ಬೀದಿಗೆ ಬಂದು ಜನ ಮಹಿಳೆಯರು ತಮ್ಮ ಮಕ್ಕಳ ಜೊತೆ ಬೀದಿಗೆ ಬಂದು ನಿಂತಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಬಹಳ ಕರುಳು ಕಿದ್ದು ಬರುವಂತ ಸನ್ನಿವೇಶಗಳನ್ನ ನಾವು ಇಲ್ಲಿ ಕಾಣ್ತಾ ಇದೀವಿ. ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ನಮ್ಮ ಈ ಮಾಧ್ಯಮ ಯೂಟ್ಯೂಬ್ ಮಾಧ್ಯಮಗಳ ಪರವಾಗಿ ನಾನು ಒತ್ತಾಯಿಸ್ತೇನೆ. ಈ ಸಮುದಾಯಗಳಿಗೆ ಈ ಒಂದು ಈ ವಿನಾಯಕ ನಗರದಲ್ಲಿ ಇರತಕ್ಕಂತಹ ಕಡು ಬಡವರಿಗೆ ಸರ್ಕಾರದಿಂದ ಸಹಾಯ ಆಗಬೇಕು. ಸ್ಥಳೀಯ ಶಾಸಕರು ಹಾಗೂ ಇಲ್ಲಿ ನಗರ ಮಹಾನಗರ ಪಾಲಿಕೆ ಸದಸ್ಯರು ಸಹಾಯಕ್ಕೆ ಬರಬೇಕು. ದಾನಿಗಳು ಯಾರಾದರೂ ದಾವಣಗೆರೆ ನಗರದಲ್ಲಿದ್ರೆ ಜಾತಿ ಭೇದ ತಾರತಮ್ಯ ಮಾಡದೆ ಎಲ್ಲರಿಗೆ ಆಹಾರ ವಿತರಣೆ ಮಾಡಬೇಕು. ತಮ್ಮ ತಮ್ಮ ಜಾತಿಗಳಿಗೆ ವಿತರಣೆ ಮಾಡ್ತಾ ಇದೀವಿ ಅಂತ ಕೆಲವೊಬ್ರು ಹೇಳ್ತಾ ಇದಾರೆ. ಅದನ್ನು ಕೂಡ ನಾವು ಒಪ್ಪುವುದಿಲ್ಲ, ಸುಳ್ಳು. ಎಲ್ಲರಿಗೆ ಎಲ್ಲರೂ ಹಂಚಬೇಕು. ಈ ಒಂದು ಮಹಾಮಾರಿ ರೋಗ ಜಾತಿ ಗೀತಿ ಏನೂ ಇಲ್ಲ, ಎಲ್ಲರಿಗೆ ಬರುತ್ತೆ ಸಹಜವಾಗಿ. ಕಷ್ಟ ಎಲ್ಲರಿಗೆ ಬಂದಿದೆ. ಹಸ್ಕಂಡಿದಾಗ ಹೊಟ್ಟೆ ಊಟ ಕೇಳುತ್ತೆ ಹೊರತು ಜಾತಿ ಕೇಳಲ್ಲ ಅಂತ ಒಬ್ಬ ನಮ್ಮ ತಾಯಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ತಾವು ವೀಕ್ಷಿಸ್ತಾ ಇದ್ದೀರಾ ಈ ಒಂದು ನ್ಯೂಸ್ ಚಾನೆಲ್ಗಳನ್ನ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.